ಹಿಂದಿನ ಎಪಿಸೋಡ್ ನಲ್ಲಿ ನೀವು ನೋಡಿದ್ರಿ, ವೀರ್ ಮತ್ತೆ ಸುಜುಕ ಎದುರುಗಡೆ ಒಬ್ಬ ದೊಡ್ಡ ರಾಕ್ಷಸ ಬಂದ್ಬಿಡ್ತಾನೆ. ಸುಜುಕ ಹೆದರ್ಕೊಂಡು ವೀರ್ ಹಿಂದೆ ಹೋಗಿ ನಿಲ್ತಾಳೆ. ಈಗ ಮುಂದಿನ ಕಥೆ. ರಾಕ್ಷಸ ತನ್ನ ರುಂಡವನ್ನ ಕತ್ತರಿಸ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ನಗ್ತಾ ಇರ್ತಾನೆ. ಇದನ್ನ ನೋಡಿ ಸುಜುಕ ಅಳೋದಕ್ ಶುರು ಮಾಡ್ತಾಳೆ. ಪುಟ್ಟ ಮಕ್ಕಳೇ, ನಿಮ್ಮ ಎಲ್ಲ ಶಕ್ತಿಗಳನ್ನ ಕಿನ್ನರಿಗೆ ಕೊಟ್ಟು ಬಿಡಿ. ನೀವು ನಮ್ಮನ್ನ ಎಷ್ಟು ಹೆದರ್ಸಕ್ ಪ್ರಯತ್ನ ಪಟ್ರು ನಾವು ಹೆದರೋದಿಲ್ಲ. ರಾಕ್ಷಸ ತನ್ನ ರುಂಡವನ್ನ ತನ್ನ ದೇಹಕ್ಕೆ ಸೇರಿಸ್ಕೋತಾನೆ. ವೀರ್, ನೀ ಏನ್ ಬೇಕಾದ್ರೂ ಇಸ್ಕೋ ನನ್ನ ಹತ್ರ, ಆದ್ರೆ ನನಗೆ ಆ ಶಕ್ತಿಗಳ ಅವಶ್ಯಕತೆ ಇದೆ, ಅದನ್ನ ನನಗ್ ಕೊಟ್ಬಿಡು. ನೀವ್ ಇಲ್ಲಿಗೆ ಹೇಗ್ ಬಂದ್ರಿ ಅಂತ ಮೊದ್ಲು ಹೇಳಿ, ಆಮೇಲೆ ನಮ್ಮ ಹತ್ರ ನೀವು ಸುಳ್ಳು ಯಾಕೆ ಹೇಳಿದ್ರಿ? ನಿನ್ನ ಹತ್ರ ಸಮಯ ಕಡಿಮೆ ಇದೆ, ಬೇಗ ನಂಗೆ ಆ ಕಲ್ಲು ಮತ್ತೆ ಕನ್ನಡಿಯನ್ನ ಕೊಟ್ಬಿಡು. ನೀನು ಮೋಸಗಾರಿ, ನಿನ್ನನ್ನ ನಾವ್ ಯಾವತ್ತೂ ಕ್ಷಮಿಸಲ್ಲ. ಸೈನಿಕರೇ, ವೀರ್ ಮತ್ತೆ ಸುಜುಕನ ಜೈಲ್ ಒಳಗ ಹಾಕಿ. ಇವರು ನಾವ್ ಹೇಳೋದಕ್ಕೆ ಒಪ್ಕೊಳ್ಳೋ ತನಕ ಇವ್ರನ್ನ ಬಿಡ್ಬೇಡಿ. ಮತ್ತೆ ವೀರ್ ತುಂಬಾ ಚಾಲಾಕಿದ್ದಾನೆ, ಅವನ್ ಮೇಲ್ ಗಮನ ಇರ್ಲಿ. ಆ ರಾಕ್ಷಸ ಮತ್ತೆ ದೇವತೆ ವೀರ್ ಮತ್ತೆ ಸುಜುಕನ ಜೈಲ್ಗೆ ಹಾಕಿ ಹೊರಟೋಗ್ತಾರೆ. ಈ ಹುಡುಗ ತನ್ನ ಎಲ್ಲ ಶಕ್ತಿಗಳನ್ನ ನಮಗ್ ಕೊಡ್ತಾನೆ ಅಂತ ನಿನಗೆ ನಂಬಿಕೆ ಇದೆಯಾ? ವೀರ್ಗೆ ತುಂಬಾ ಹಠ ಇದೆ. ಅವನು ಸುಜುಕಾಗೆ ಏನು ಆಗ್ಬಾರ್ದು ಅಂತ ಯೋಚನೆ ಮಾಡಿದ್ರೆ ಮಾತ್ರ ಅದು ನಮಗ್ ಸಿಗೋದು. ಸರಿ ಆಯ್ತು, ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ನಂಗೆ ತುಂಬಾ ಹಶ್ವಾಗ್ತಿದೆ ವೀರ್, ಮತ್ತೆ ಹೆದರಿಕೆನೂ ಆಗ್ತಿದೆ. ನೀನು ಹೆದರ್ಬೇಡ, ಆದಷ್ಟು ಬೇಗ ನಾನೊಂದು ಉಪಾಯನ ಹುಡುಕ್ತೀನಿ. ಆದ್ರೆ ಊಟ ಹೇಗ್ ಸಿಗುತ್ತೆ? ಹೌದು, ಈಗ ಕಲ್ಲನ್ನ ಉಪಯೋಗಿಸೋದು ಕಷ್ಟ ಇದೆ. ಆದ್ರೆ ಸುಜುಕಾಗೋಸ್ಕರ ಊಟ ತರಿಸೋದಕ್ಕೆ ಪ್ರಯತ್ನ ಏನೋ ಪಡ್ತಾನೆ. ಊಟನೂ ಬರುತ್ತೆ. ಸುಜುಕ ಮತ್ತೆ ವೀರ್ ಊಟ ಆದ್ಮೇಲೆ ಅಲ್ಲಿಂದ ಆಚೆ ಹೇಗ್ ಹೋಗೋದು ಅಂತ ಯೋಚಿಸ್ತಿರ್ತಾರೆ. ಆಗ್ಲೇ ಆ ಅದೃಶ್ಯವಾಣಿ ಅಲ್ಲಿಗ್ ಬರುತ್ತೆ. ವೀರ್, ಇಷ್ಟೊತ್ತಿಗೆ ನೀನು ನಿನ್ನ ಸ್ನೇಹಿತೆಯ ನಿಜವಾದ ರೂಪನ ಅರ್ಥ ಮಾಡ್ಕೊಂಡಿದ್ಯಾ ಅನ್ಸುತ್ತೆ. ಹೌದು, ನನಗ ಅರ್ಥ ಆಗಿದೆ. ಇದು ಇನ್ನು ಮುಗ್ದಿಲ್ಲ ವೀರ್, ಮುಂದೆ ನೀನು ತಿಳ್ಕೊಳ್ಳೋದು ಸಾಕಷ್ಟಿದೆ. ಆದ್ರೆ ನೀನು ಧೈರ್ಯವಾಗಿರ್ಬೇಕು, ಮತ್ತೆ ನೀನು ಎಲ್ಲಾ ರಹಸ್ಯಗಳನ್ನ ತಿಳ್ಕೊಂಡು ನಿನ್ನ ಕೊನೆಯ ಗುರಿಯನ್ನ ಮುಟ್ಟಬೇಕು. ನಾವಿಲ್ಲಿಂದ ಹೇಗ ಆಚೆ ಹೋಗ್ತೀವಿ, ಮತ್ತೆ ನಮ್ಮ ಅಪ್ಪ ಅಮ್ಮನ್ನ ಹೇಗೆ ಹುಡ್ಕೋದು? ಎಲ್ಲಾ ಸವಾಲುಗಳನ್ನ ಗೆದ್ಮೇಲೇನೆ ನೀವಿಲ್ಲಿಂದ ಆಚೆ ಹೋಗಕ್ಕಾಗದು. ಇಷ್ಟು ಭಯಾನಕವಾಗಿರೋ ರಾಕ್ಷಸ ಯಾರು? ಇವನು ಕಾಂಪ ರಾಕ್ಷಸ. ಇವನು ತನ್ನ ತಲೆಯನ್ನ ಕತ್ತರಿಸ್ಕೊಂಡು ಮತ್ತೆ ಜೋಡಿಸ್ಕೊಳ್ಳೋ ಅಂತ ಶಕ್ತಿ ಹೊಂದಿರ್ತಾನೆ. ಆಮೇಲೆ ಇವನ್ಗೆ ಹಾರೋ ಶಕ್ತಿ ಕೂಡ ಇದೆ. ಇವನನ್ನ ಸಾಯಿಸೋದು ತುಂಬಾ ಕಷ್ಟ, ಆದ್ರೆ ಅಸಾಧ್ಯ ಅಲ್ಲ. ನನ್ನ ಉದ್ದೇಶ ಇವರನ್ನ ಸಾಯಿಸೋದಲ್ಲ, ನಾವು ಇಲ್ಲಿಂದ ಸುರಕ್ಷಿತವಾಗಿ ಆಚೆ ಹೋಗೋದು. ಆದ್ರೆ ಇವನನ್ನ ನೀನು ಸಾಯಿಸ್ಲೇಬೇಕು, ಅದು ನಿನ್ನ ಅವಶ್ಯಕತೆ. ಇವನನ್ನ ಸಾಯಿಸ್ಲಿಲ್ಲ ಅಂದ್ರೆ ನೀನು ಇಲ್ಲಿಂದ ಆಚೆ ಹೋಗಕ್ಕಾಗಲ್ಲ. ಆ ಅದೃಶ್ಯವಾಣಿ ಇನ್ನೂ ಕೆಲವು ವಿಷಯಗಳನ್ನ ಹೇಳೋದ್ರಲ್ಲಿತ್ತು. ಅಷ್ಟರಲ್ಲೇ ಒಬ್ಬ ಸೈನಿಕ ಅಲ್ಲಿಗ್ ಬಂದ. ಏ ಮಕ್ಕಳೇ, ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ? ನಿಮ್ಗೆ ಇಲ್ಲಿ ಗಲಾಟೆ ಕೇಳಿಸ್ತಾ? ಹೌದು, ಆದ್ರೆ ನಾವು ಮಾತಾಡೇ ಇಲ್ವಲ್ಲ. ಈಗ ತಮಾಷೆ ಸಾಕು, ಹೋಗಿ ಮಾತಾಡದೆ ಕೂತ್ಕೊಳ್ಳಿ. ನಿಮ್ಗೆ ಮಹಾರಾಣಿಯವ್ರನ್ನ ಒಂದ್ಸಲ ಕರೆಯಕ್ಕಾಗತ್ತಾ? ಆ ಸೈನಿಕ ದೇವತೆಯನ್ನ ಕರೆ ತರ್ತಾನೆ, ಜೊತೆಗೆ ಆ ಕಾಂಪ ರಾಕ್ಷಸ ಕೂಡ ಬರ್ತಾನೆ. ಕಿನ್ನರಿ, ನೀನು ಶಾಪ ಮುಕ್ತಳಾಗಕ್ಕೆ ನಾನು ಸಹಾಯ ಮಾಡಿದ್ದೆ, ಅದು ನಿನಗೆ ನೆನಪಿಲ್ವಾ? ನಂಗೆ ಎಲ್ಲ ನೆನಪಿದೆ, ಅದಕ್ಕೋಸ್ಕರನೇ ನಿನ್ನೆಲ್ಲ ಶಕ್ತಿ ನನಗ್ ಬೇಕು ಅಂತಿರೋದು. ಆಗ್ಲೇ ಕಾಂಪ ರಾಕ್ಷಸ ಬಂದು ಸುಜುಕನ ಬೇರೆ ಜೈಲ್ನಲ್ಲಿ ಬಂಧಿಸ್ಬಿಡ್ತಾನೆ. ಎಲ್ಲಿವರೆಗೂ ನೀನು ನಿನ್ನ ಶಕ್ತಿಗಳನ್ನ ಕಿನ್ನರಿಗೆ ಕೊಡೋದಿಲ್ವೋ ಅಲ್ಲಿವರೆಗೂ ಸುಜುಕನ ನಿನ್ನಿಂದ ದೂರ ಇಟ್ಟಿರ್ತೀವಿ. ಅವಳನ್ನ ಬಿಟ್ಬಿಡಿ. ಆಯ್ತು, ಬಿಡ್ತೀವಿ, ಆದ್ರೆ ಒಂದು ಷರತ್ತು. ಯಾವ ರೀತಿ ಒಪ್ಪಂದ? ನೀನು ಕಾಂಪ ಜೊತೆ ಯುದ್ಧ ಮಾಡ್ಬೇಕು. ನೀ ಗೆದ್ರೆ ಸುಜುಕನ್ ಕರ್ಕೊಂಡು ಹೋಗ್ಬೋದು, ನೀನ್ ಸೋತ್ರೆ ನಿನ್ನೆಲ್ಲ ಶಕ್ತಿಗಳು ನಮಗ್ ಬೇಕು. ಆಯ್ತು, ಹಾಗೆ ಮಾಡೋಣ. ಯುದ್ಧದ ಕೆಲವು ನಿಯಮಗಳಿವೆ. ಸೂರ್ಯಾಸ್ತ ಆಗ್ತಿದ್ದಾಗೇನೆ ಯುದ್ಧ ನಿಲ್ಲಿಸ್ಬೇಕು. ಮಾರನೇ ದಿನ ಸೂರ್ಯೋದಯ ಆದ್ಮೇಲೆನೆ ಯುದ್ಧ ಪ್ರಾರಂಭ. ಆಯ್ತು, ನಾಳೆ ಸೂರ್ಯೋದಯ ಆಗ್ತಿದ್ದಾಗೇನೆ ಯುದ್ಧನ ಶುರು ಮಾಡೋಣ. ಮಾರನೇ ದಿನ ಸೂರ್ಯೋದಯ ಆಗ್ತಿದ್ದಾಗೇನೆ ವೀರ್, ದೇವತೆ ಮತ್ತೆ ಕಾಂಪ ಯುದ್ಧ ಭೂಮಿಗೆ ಬಂದ್ ನಿಲ್ತಾರೆ. ಕಾಂಪ ತನ್ನ ಬಾಯಿಯಿಂದ ಬೆಂಕಿ ಉಗುಳ್ತಾನೆ. ವೀರ್ ಬೆಂಕಿಯ ಚೆಂಡನ್ನ ಉಗುಳ್ತಾನೆ. ಕಾಂಪ ತನ್ನ ಶಕ್ತಿಯಿಂದ ಒಂದು ಕತ್ತಿಯನ್ನ ಕೇಳ್ಕೊತಾನೆ. ವೀರ್ ಕೂಡ ಕತ್ತಿ ವರ್ಸೆ ಮಾಡ್ತಾನೆ. ವೀರ್ ಒಂದೇ ಸಲಕ್ಕೆ ಎಗರಿ ಕಾಂಪ ಕತ್ತನ ಹಿಡ್ಕೊಂಡ್ ಬಿಡ್ತಾನೆ. ಅವನಿಂದ ಬಿಡಿಸ್ಕೊಳಕ್ಕೆ ಕಾಂಪ ಮೇಲ್ ಮೇಲಕ್ಕೆ ಆಕಾಶದಲ್ಲಿ ಹಾರ್ತಾನೆ. ಅಷ್ಟಾದ್ರೂ ವೀರ್ ಅವನನ್ನ ಬಿಡೋಲ್ಲ. ಬಿಡೋ ನನ್ನ ನನ್ನ ಚಿಕ್ಕ ಹುಡುಗ ಅನ್ಕೊಂಡು ನೀನ್ ನನ್ನ ಎದುರಾಕೊಂಡು ತುಂಬಾ ತಪ್ಪು ಮಾಡಿದ್ಯಾ. ಕಾಂಪ ವೀರ್ನ ಜೊತೆ ನೆಲಕ್ಕೆ ಬಂದು ಬೀಳ್ತಾನೆ.
ವೀರ್ ಕೈಯಿಂದ ತಪ್ಪಿಸ್ಕೋತಾನೆ. ಕಾಂಪ ಇನ್ನು ಭೂಮಿ ಮೇಲೆ ಬಿದ್ದಿರ್ತಾನೆ. ಅಷ್ಟರಲ್ಲೇ ವೀರ್ ತನ್ನ ಕತ್ತಿಯಿಂದ ಅವನ ಕತ್ತನ್ನ ಕತ್ತರಿಸ್ಬಿಡ್ತಾನೆ. ಕಾಂಪನ ತಲೆಬುರುಡೆ ದೂರ ಹೋಗಿ ಬೀಳುತ್ತೆ. ಆ ಬುರುಡೆ ಜೋರಾಗಿ ನಕ್ಕು ಪುನಃ ದೇಹನ ಸೇರ್ಕೊಳ್ಳುತ್ತೆ. ವೀರ್, ನಿನ್ ಕೈಲಿ ನನ್ನ ಏನು ಮಾಡಕ್ಕಾಗಲ್ಲ. ಪುನಃ ಇಬ್ಬರಲ್ಲೂ ಯುದ್ಧ ಶುರುವಾಗುತ್ತೆ. ವೀರ್ ತನ್ನೆಲ್ಲಾ ಶಕ್ತಿಗಳನ್ನ ಉಪಯೋಗಿಸಿ ಕಾಂಪನ ಹೊಡಿತಾ ಇರ್ತಾನೆ. ಕಾಂಪ ಸಾಯ್ತಾ ಇರೋದನ್ನ ನೋಡಿ ಆ ದೇವತೆ ತನ್ನ ಶಕ್ತಿಯಿಂದ ಸೂರ್ಯನನ್ನ ಮುಚ್ಚೋದಕ್ಕೆ ಹೋಗ್ತಾಳೆ. ಮಾರನೇ ದಿನ ಸೂರ್ಯೋದಯ ಆಗ್ತಿದ್ದ ಹಾಗೆನೆ ಕಾಂಪ ಮತ್ತೆ ವೀರ್ ಯುದ್ಧಕ್ಕೆ ಬರ್ತಾರೆ. ಕೆಲವು ಆಕ್ರಮಣಗಳ ನಂತರ ವೀರ್ ಕಾಂಪನ ಸಾಯಿಸ್ಬಿಡ್ತಾನೆ. ಏನು, ಕಾಂಪ ಸತ್ತೋದ್ನ? ನಂಬಕ್ಕೆ ಆಗ್ತಿಲ್ಲ. ಈ ಕಾಂಪ ಅಮರ ಅಲ್ವಾ? ಹೇಗ್ ಸಾಯಕ್ ಸಾಧ್ಯ? ಅಷ್ಟೊತ್ತಿಗೆ ಸುಜುಕಾನ ಬಂಧನದಿಂದ ಬಿಡುಗಡೆ ಮಾಡ್ತಾರೆ. ಮತ್ತೆ ಸುಜುಕಾ ಓಡಿ ಬರ್ತಾಳೆ. ವೀರ್, ನೀನು ಇಷ್ಟು ಭಯಾನಕ ರಾಕ್ಷಸನನ್ನು ಸಾಯಿಸ್ಬಿಟ್ಯ. ಹೇಗ್ ಸಾಯಿಸ್ದೆ ನಾ ತಿಳ್ಕೋಬೇಕು. ನೀನ್ ಅವತ್ ರಾತ್ರಿ ಬೇಗ ಮಲ್ಕೊಂಡೆ, ಆಗ ಅವರು. ಏನಾಯ್ತು ವೀರ್, ಅಷ್ಟೊಂದು ಚಿಂತೆಯಲ್ಲಿ ಓಡಾಡ್ತಿದೀಯ? ಯಾಕೆ ನಿದ್ದೆ ಬರ್ತಿಲ್ವಾ? ನಾಳೆ ಕಾಂಪನ್ ಜೊತೆ ಯುದ್ಧ ಇದೆ. ನಾನು ಯುದ್ಧದಲ್ಲಿ ಸೋತ್ ಹೋಗ್ಬಿಟ್ರೆ ಸುಜುಕನ ಕಳ್ಕೋಬೇಕಾಗುತ್ತೆ. ಕಾಂಪ ಅಮರ ಮತ್ತು ಸಾವಿಲ್ದವನು ಅಂತ ನಿನಗ್ ಗೊತ್ತು ತಾನೆ. ಅವನನ್ನ ಗೆಲ್ಲಕ್ ಸಾಧ್ಯ ಇಲ್ಲ, ಸಾಯಿಸೋದಕ್ಕೂ ಆಗಲ್ಲ. ನನಗ್ ಗೊತ್ತು, ಅದಕ್ಕೆ ತುಂಬಾ ಚಿಂತೆ ಆಗ್ತಿದೆ. ಕಾಂಪನ ಸಾಯಿಸೋದಕ್ಕೆ ಬೇರೆ ದಾರಿ ಯಾವ್ದಾದ್ರು ಇದೆಯಾ? ಒಂದು ದಾರಿ ಇದೆ, ಆದ್ರೆ ರಿಸ್ಕ್ ತಗೊಳಕ್ಕೆ ನೀನು ಸಿದ್ಧ ಇದೀಯಾ? ಏನು ಮಾಡದೆ ಸಾಯೋದಕ್ಕಿಂತ ಏನಾದ್ರೂ ಪ್ರಯತ್ನ ಪಟ್ಟು ಸತ್ರೆ ಒಳ್ಳೇದಲ್ವಾ? ನಾನು ನಿನ್ಗೊಂದು ಗುಟ್ಟು ಹೇಳ್ತೀನಿ. ಕಾಂಪನ ತಲೆಯಲ್ಲಿ ಒಂದು ರಂಧ್ರ ಇದೆ, ಅದರೊಳಗೆ ನೀರ್ ತುಂಬಿಕೊಂಡಿದೆ. ಆ ನೀರನ್ನ ನೀನ್ ಅವನ್ ತಲೆಯಿಂದ ತೆಗೆದು ಹಾಕಿದ್ರೆ ಆ ಕಾಂಪನ ಎಲ್ಲಾ ಶಕ್ತಿಗಳು ದುರ್ಬಲ ಆಗುತ್ತೆ. ಆಗ ಅವನು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಸತ್ ಹೋಗ್ತಾನೆ. ಹೀಗೆ ನಾನು ಅವನನ್ನ ಸಾಯಿಸಿದೆ. ಆಹಾ, ಎಷ್ಟೊಳ್ಳೆ ಕೆಲಸ ಮಾಡಿದೆ. ಮತ್ತೆ ಈ ಅದೃಶ್ಯ ಧ್ವನಿ ಇದೆಯಲ್ಲ, ಅದು ಯಾರು? ನಮ್ ಹಿಂದೆನೆ ಯಾಕ್ ಬರ್ತಿದೆ? ಸುಜುಕ ಮತ್ತೆ ವೀರ್, ನೀವಿನ್ ಹೊರಡ್ಬಹುದು. ನಿನ್ನ ಅನುಮತಿ ನಮ್ಗೇನ್ ಬೇಕಿಲ್ಲ, ನಮ್ ಪಾಡನ್ ನಾವು ಹೋಗ್ತೀವಿ. ವೀರ್, ಸುಜುಕ, ನನಗ್ ಗೊತ್ತು ನಿಮ್ಮಿಬ್ರಿಗೆ ನನ್ ಮೇಲೆ ಕೋಪ ಇದೆ, ನಾ ಹಾಗ್ ಮಾಡಬಾರ್ದಿತ್ತು ಅಂತ. ನಾನು ಸ್ವಾರ್ಥಿ ಆಗ್ಬಿಟ್ಟು ಇವೆಲ್ಲ ಮಾಡಿದೆ, ನನ್ನ ಕ್ಷಮಿಸ್ಬಿಡಿ. ಆ ದೇವತೆ ತನ್ನ ರೆಕ್ಕೆಗಳನ್ನ ಸುಟ್ಕೊಂಡ್ ಬಿಡ್ತಾಳೆ. ವೀರ್ ಮತ್ತೆ ಸುಜುಕ ಹೋಗಿ ಬದುಕಿಸ್ತಾರೆ. ನಿನಗೇನ್ ಹುಚ್ಚಿಗೆಚ್ಚ ಹಿಡಿತ? ಇಲ್ಲ, ನನಗೆ ಈ ಶಿಕ್ಷೆ ಬೇಕು. ನಡಿ ವೀರ್, ಹೋಗೋಣ, ಇವಳನ್ ಯಾವತ್ತೂ ನಾ ಕ್ಷಮಿಸಲ್ಲ. ವೀರ್ ಮತ್ತೆ ಸುಜುಕ ಅಲ್ಲಿಂದ ಹೊರಡ್ತಾರೆ. ಗೆಳೆಯರೇ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ಸ್ನ ನೋಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಪಾಪಾ ಟಿವಿನ. ಆಮೇಲೆ ಇದ್ರ ಜೊತೆ ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ.